ನಾಳೆ ಉತ್ತರ ಕರ್ನಾಟಕ ಸಂಪೂರ್ಣವಾಗಿ ಬಂದ್ ಆಗೋದು ನಿಶ್ಚಿತ ಅಂತ ಹೇಳಿ ಉತ್ತರ ಕರ್ನಾಟಕ ರೈತ ಸಂಘದ ಅಧ್ಯಕ್ಷ ಬಸವರಾಜ ಕರಿಗಾರ ಹೇಳಿಕೆ ಕೊಟ್ಟಿದ್ದಾರೆ. ನಾಳೆ ಉತ್ತರ ಕರ್ನಾಟಕದ ಬಂದ್ ವಿಚಾರದಲ್ಲಿ ಯಾವುದೇ ಗೊಂದಲ ಇಲ್ಲ. ಉತ್ತರ ಕರ್ನಾಟಕದ 13 ಜಿಲ್ಲೆಗಳಲ್ಲಿ ನಾಳೆ ಸಂಪೂರ್ಣ ಬಂದ್ ಆಗಲಿದೆ. ನಾಳೆ ಶಾಲಾ ಕಾಲೇಜು, ವ್ಯಾಪಾರ, ಸಾರಿಗೆ ಸಂಚಾರ ಕೂಡ ಬಂದ್ ಆಗಲಿದ್ದು ಪ್ರತ್ಯೇಕ ರಾಜ್ಯಕ್ಕಾಗಿ ನಿರಂತರ ಹೋರಾಟ ನಡೆಸುತ್ತೇವೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಇನ್ನು ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯದ ಧ್ವಜವನ್ನ ಹಾರಿಸುತ್ತೇವೆ, ಎಲ್ಲಾ ಸರ್ಕಾರಗಳು ಉತ್ತರ ಕರ್ನಾಟಕವನ್ನು ನಿರ್ಲಕ್ಷ್ಯ ಮಾಡಿವೆ, ಪ್ರತ್ಯೇಕ ರಾಜ್ಯವಾಗದೆ ಈ ಭಾಗದ ಅಭಿವೃದ್ಧಿ ಸಾಧ್ಯ ಇಲ್ಲ, ಸಿಎಂ ಏನೇ ಭರವಸೆ ಕೊಟ್ಟರು ಹೋರಾಟದಿಂದ ಹಿಂದೆ ಸರಿಯಲ್ಲ, ಸಿಎಂ ಭೇಟಿಗೆ ತೆರಳಿದಂತಹ ನಾಯಕರ ನಿಲುವು ಸರಿಯಲ್ಲ ಅಂತ ಹೇಳಿ ಸೋಮಶೇಖರ ಕೊತ್ತಂಬರಿ, ಬಸವರಾಜ ದಿಂಡೂರು ನಿಲುವು ಸರಿಯಲ್ಲ. ಉತ್ತರ ಕರ್ನಾಟಕ ರೈತ ಸಂಘದ ಅಧ್ಯಕ್ಷ ಬಸವರಾಜ ಕರಿಗಾರ ಈ ಹೇಳಿಕೆಯನ್ನ ನೀಡಿದ್ದಾರೆ. ಹದಿಮೂರು ಜಿಲ್ಲೆಯಲ್ಲಿ ಇವತ್ತು ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ ಬಂದು ಕರೆದಂತಹ ಸಮಯ ಇವತ್ತು. ನಾಳೆ ಆಗಸ್ಟ್ 2 ತಾರೀಕಿಗೆ ಎಲ್ಲ ಜಿಲ್ಲೆಯಲ್ಲಿ ಬಂದಾಗುವಂತಹ ವ್ಯವಸ್ಥೆ ನಾವು ಮಾಡಿದೀವಿ. ಇವತ್ತ ಯಾರೋ ಒಬ್ರು ಕಿಡಿಗೇಡಿಗಳು ಒಂದು ಏನೋ ಹೇಳಿಕೆ ಹೇಳಕತ್ತಾರ, ವಾಪಸ್ ತಗೊಂಡರು ಅಂತೆ. ಅವ್ರು ಬಂದವ್ರು ಏನ್ ಮಾಡಿದ್ರು, ನಾವು ಬೆಂಬಲ ಕೊಡ್ತೀವಿ ಅಂತ ಬಂದಾರ ಅಷ್ಟೇ, ನಮ್ಮ ರೈತ ಸಂಘಕ್ಕೆ ಬೆಂಬಲ ಕೊಡ್ತೀವಿ ಅಂತ ಬಂದವ್ರು. ಆದ್ರೆ ನಮಗ ನಾವು ಬಿಟ್ಟು ಕೆಲಸನ ಹೋದವ್ರು ಬೆಂಗಳೂರು ಒಂದು ಏನೋ ಹೇಳಿಕೆ ಹೇಳಕತ್ತಾರ. ದಯವಿಟ್ಟು ಆದ ಹಂತಕ್ಕೆ ಅಂತಾರ ಮಾತನ್ನು ಯಾರು ಕೇಳಬಾರ್ದು ಅಂತ ಹೇಳಿ ಎತ್ತಿ ಮುಖಾಂತರ ಕೇಳ್ಬೋದು. ಇವತ್ತ ಉತ್ತರ ಕರ್ನಾಟಕ ನಮ್ಮ ರೈತ ಸಂಘ ಯಾಕೆ ಬಂದ್ ಕರ್ದೈತೆ ಅಂದ್ರೆ, ಇವತ್ತು ನಮ್ಮ ರೈತರಿಗೆ ಅನ್ಯಾಯ ಆಗುವ ಸಂಬಂಧ ನಾವು ಬಂದ್ ಕರ್ದೀವಿ. ರೈತರ ಸಾಲ ಮನ್ನಾ ಮಾಡಲಿ ಅಂತ ನಾವು ಗಡು ಕೊಟ್ಟಿದ್ದೀವಿ ಹಾವೇರಿ ಒಳಗೆ ಜುಲೈ 2 ತಾರೀಕಿಗೆ. ಆ ಗಡುಗೆ ಇವತ್ತು ಕುಮಾರಸ್ವಾಮಿ ಅವರು ಏನು ಸ್ಪಂದಿಸಲಿಲ್ಲ. ಆ ಸ್ಪಂದಿಸಲು ಸಂಬಂಧ ಇವತ್ತು ನಾವು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೊಡ್ರಿ, ನಮ್ದು ನಮ್ಮ ಪಾರ್ ನಮಗೆ ಕೊಡ್ರಿ, ನಾವು ಮಾಡ್ಕೋತೀವಿ ಅನ್ನೋಂತ ವ್ಯವಸ್ಥೆಗಳನ್ನ ಬಂದಿವಿ. ಲಾಸ್ಟಿಗೆ ಇಷ್ಟೆಲ್ಲ ಮಾಡ್ಕೋತ ಬಂದಾಗ 13 ಜಿಲ್ಲೆಯಲ್ಲಿ ನಾವು ಗೋಲ್ಶೆಟ್ಟಿ ಅವರು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಇವತ್ತು ಗೋಲ್ಶೆಟ್ಟಿ ಅವರು ನಾವು ಕೂಡ 13 ಜಿಲ್ಲೆಯಲ್ಲಿ ನಾವು ಪ್ರವಾಸ ಕೈಗೊಂಡಾಗ ಇವತ್ತು 13 ಜಿಲ್ಲೆಯಲ್ಲಿ ಒಳ್ಳೆಯದೊಂದು ಅಭಿಪ್ರಾಯ ಬಂತು. ಇವೆಲ್ಲ ಅಭಿಪ್ರಾಯ ಕೇಳ್ಕೊಂಡ ಇವತ್ತು 13 ಜಿಲ್ಲೆಯೊಳಗೆ ನಾವು ಬಂದ್ ಮಾಡುವಂತಹ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಉತ್ತರ ಕರ್ನಾಟಕ ರೈತರ ಬಗ್ಗೆ ಏನ್ ಹೇಳ್ತಾರ ಅಂದ್ರೆ ಹಗುರವಾದಂತಹ ಮಾತು ನಮ್ಮ ಕುಮಾರಸ್ವಾಮಿ ಅವ್ರು ಹೇಳಕತ್ತಾರ. ಯಾಕಂದ್ರೆ ಇವತ್ತು ಅವ್ರಿಗೆ ನಾವು ಉತ್ತರ ಕರ್ನಾಟಕ ರೈತ ಸಂಘ ಅವರು ಓಟ್ ಹಾಕಿಲ್ಲ ಅಂತ. ನೀವು ಓಟ ಜಾತಿಗೆ ರೊಕ್ಕಕ್ಕ ನೀವು ಮಾಡ್ಕೊಂಡ್ರಿ, ನೀವು ಸಾಲ ಮನ್ನಾ ಮಾಡಂತ ಕೇಳಾಕ ನಿಮ್ಮ ನೈತಿಕ ಹಕ್ಕ ಇಲ್ಲ ಅಂತ ಕೇಳ್ತಾರೆ ಅಲ್ರಿ. ಇವತ್ತು ಅವ್ರು ನಾವು ಅದು ಒಪ್ಕೋತೀವಿ. ನೀವು ಏನಿದ್ರು ಇವತ್ತು 3 ಜಿಲ್ಲೆಗೆ ಅಷ್ಟೇ, ನೀವು ದಕ್ಷಿಣ ಕರ್ನಾಟಕ ಆದ್ರೆ ನೀವು ಕುಮಾರಸ್ವಾಮಿ ಅವ್ರು ಸಿಎಂ, ಆದ್ರೆ ನಮ್ಮ ಉತ್ತರ ಕರ್ನಾಟಕ ನೀವು ಸಿಎಂ. ಈ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಪರಶುರಾಮ್ ತಹಶೀಲ್ದಾರ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್ ತಹಶೀಲ್ದಾರ್, ಹಾಗಾದ್ರೆ ನಾಳೆ 13 ಜಿಲ್ಲೆಗಳು ಬಂದ್ ಆಗೋದು ನಿಶ್ಚಿತನಾ ಹೇಗೆ? ನಿಜ ನಮಿತ, ಏನು ಉತ್ತರ ಕರ್ನಾಟಕ ರೈತ ಸಂಘದವರು ಈಗಾಗಲೇ ತೀರ್ಮಾನ ತೆಗೆದುಕೊಂಡ ಹಾಗೆ 13 ಜಿಲ್ಲೆಗಳಲ್ಲಿ ಸಂಪೂರ್ಣ ಬಂದ್ ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಜೊತೆಗೆ ಶಾಲಾ ಕಾಲೇಜುಗಳು, ವ್ಯಾಪಾರ ವಹಿವಾಟು, ಸಾರಿಗೆ ಸಂಚಾರ ಕೂಡ ಬಂದ್ ಇರುತ್ತೆ ನಾಳೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಏನು ಉತ್ತರ ಕರ್ನಾಟಕ ರೈತ ಸಂಘದ ಅಧ್ಯಕ್ಷ ಬಸವರಾಜ ಕರಿಗಾರ ಇದ್ರು, ಜೊತೆಗೆ ಸೋಮಶೇಖರ್ ಬರಿಗುಂಡಿ, ನಾಗೇಶ್ ಗೋಲ್ಶೆಟ್ಟಿ, ವಿರೂಪಾಕ್ಷಪ್ಪ ಸೇರಿದಂತೆ ಕೆಲವು ಮಠಾಧೀಶರು ಕೂಡ ಇದ್ರು. ಇವರೆಲ್ಲ ಮೊದಲೇ ಬಂದ್ ಕರೆ ನೀಡಿದ್ರು. ಇದಾದ ನಂತರ ಏನು ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿಗೆ ಬೆಂಬಲ ಕೊಡುವುದಾಗಿ ಹೇಳಿ ಬಂದಂತಹ ಸೋಮಶೇಖರ್ ಕೊತ್ತಂಬರಿ ಮತ್ತು ಬಸವರಾಜ ದಿಂಡೂರು ಅವರು ನಿನ್ನೆ ತಮ್ಮದೇ ಆದ ತಂಡದಲ್ಲಿ ತೆರಳಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರು. ಮುಖ್ಯಮಂತ್ರಿಗಳು ಕೆಲವು ಆಶ್ವಾಸನೆಗಳನ್ನ ನೀಡಿರುವ ಕಾರಣದಿಂದಾಗಿ ನಾಳಿನ ಬಂದ್ನ ಹಿಂದೆ ಸರಿತೇವೆ ಅನ್ನುವಂತ ಮಾತನ್ನ ಅವರು ಹೇಳ್ತಾ ಇದ್ದಾರೆ ಅನ್ನುವಂತ ಆರೋಪವನ್ನು ಕೂಡ ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾಡಿದ್ರು. ಆದ್ರೆ ಬಂದ್ನ ಹಿಂದೆ ಸರಿಯುವ ಯಾವುದೇ ಪ್ರಶ್ನೆ ಇಲ್ಲ. ಯಥಾಪ್ರಕಾರವಾಗಿ ಕರೆ ನೀಡಿದಂತೆ ಉತ್ತರ ಕರ್ನಾಟಕ ಭಾಗದ 13 ಜಿಲ್ಲೆಗಳಲ್ಲಿಯೂ ಕೂಡ ನಾಳೆ ಬಂದ್ನ ಆಚರಿಸಲಾಗುವುದು. ಸಂಪೂರ್ಣ ಬಂದ್ ಮಾಡಿ ಪ್ರತಿಭಟನಾ ಮೆರವಣಿಗೆಗಳನ್ನ ರ್ಯಾಲಿಗಳನ್ನ ಮಾಡುವುದಾಗಿ ಇವತ್ತು ಉತ್ತರ ಕರ್ನಾಟಕ ರೈತ ಸಂಘದ ನೇತೃತ್ವದಲ್ಲಿ ಈ ಭಾಗದ ಹೋರಾಟಗಾರರು ತಿಳಿಸಿದ್ದಾರೆ. ನವಿತಾ, ಅಂದ್ರೆ ಈಗ ಪರಶುರಾಮ್, ಈಗ ಅವರವರಲ್ಲೇ ಒಂದು ರೀತಿಯ ದ್ವಂದ್ವ ಇದೆ ಅಂತ ಅನ್ಸುತ್ತೆ. ಈಗ ಇವರು ಹೇಳ್ತಾರೆ ಇಲ್ಲ ನಾಳೆ 13 ಜಿಲ್ಲೆಗಳು ಕೂಡ ಬಂದ್ ಆಗುತ್ತೆ ಅಂತ ಹೇಳಿ, ಆದ್ರೆ ಸಾಕಷ್ಟು ಸಂಘಟನೆಗಳು ಕೂಡ ಬೆಂಬಲವನ್ನ ಕೊಟ್ಟಿಲ್ಲ, ಕೆಲವು ಕಡೆ ವಾಪಸ್ಸನ್ನು ಕೂಡ ಪಡ್ಕೊಂಡಿದೆ. ಹಾಗಾಗಿ ಈಗ ಸೋಮಶೇಖರ್ ಕೊತ್ತಂಬರಿ ಆಗಿರೋದು, ಬಸವರಾಜ ದಿಂಡೂರು ಅವರು ಹೇಳಿರುವಂತದ್ದು ಅಂದ್ರೆ ಫಸ್ಟ್ ಬಂದ್ ಮಾಡ್ತೀವಿ ಅಂತ, ಆದ್ರೆ ಈಗ ಇಲ್ಲ ಅನ್ನುವಂತದ್ದು. ಹಾಗಾಗಿ ಇವರಲ್ಲೇ ದ್ವಂದ್ವ ಇದೆಯಾ, ಅದಕ್ಕೆ ಏನಾದ್ರೂ ಸ್ಪಷ್ಟನೆ ಕೊಡುವಂತ ಪ್ರಯತ್ನ ಆಗ್ಬೋದಾ ಹೇಗೆ ಅಂತ? ನಿಜ ನವಿತ, ಅದೇ ಸ್ಪಷ್ಟನೆಯನ್ನ ಇವತ್ತು ಉತ್ತರ ಕರ್ನಾಟಕ ರೈತ ಸಂಘ ನೀಡಿದೆ. ಈ ಹಿಂದೆ ಪತ್ರಿಕಾಗೋಷ್ಠಿ ನಡೆಸಿದಾಗ ಉತ್ತರ ಕರ್ನಾಟಕ ರೈತ ಸಂಘದ ನೇತೃತ್ವದಲ್ಲಿಯೇ ಉತ್ತರ ಕರ್ನಾಟಕ ಭಾಗದ 13 ಜಿಲ್ಲೆಗಳನ್ನ ಬಂದ್ ಮಾಡಲಾಗುವುದು ಅನ್ನುವಂತಹ ಮಾತನ್ನ ಸೋಮಶೇಖರ್ ಕೊತ್ತಂಬರಿ ಮತ್ತು ಇವತ್ತು ಪತ್ರಿಕಾಗೋಷ್ಠಿ ಮಾಡಿದಂತಹ ಬಸವರಾಜ ಕರಿಗಾರ ಎಲ್ಲರೂ ಸೇರಿ ಹೇಳಿದ್ರು. ಆದ್ರೆ ಸಿಎಂ ಅನ್ನ ಭೇಟಿ ಮಾಡಲಿಕ್ಕೆ ತೆರಳಿದಂತಹ ಸಂದರ್ಭದಲ್ಲಿ ಸೋಮಶೇಖರ್ ಕೊತ್ತಂಬರಿ ಮತ್ತು ಬಸವರಾಜ ದಿಂಡೂರು ಅವರು ತೆರಳಿದ್ದಾರೆ.
ಆದ್ರೆ ಈ ಕರಿಗಾರ್ ಏನಿದ್ದಾರೆ ಅವರು ಹೋಗಿರ್ಲಿಲ್ಲ, ಮತ್ತು ಅವರ ತಂಡದ ಸದಸ್ಯರು ಯಾರು ಕೂಡ ನಿನ್ನೆ ಸಿಎಂ ಅನ್ನ ಭೇಟಿ ಆಗಿರ್ಲಿಲ್ಲ. ಹೀಗಾಗಿ ಇವರೆಲ್ಲ ಈ ಮೊದಲಿನ ನಿರ್ಧಾರದಂತೆಯೇ ನಾವು ಬಂದನ್ನ ಮುಂದುವರಿಸ್ತೇವೆ ಅನ್ನುವಂತ ಮಾತನ್ನ ಇವರು ಹೇಳಿದ್ದಾರೆ. ಆದ್ರೆ ಕೋತಂಬಿ ಅವರು ಆಗಿರ್ಲಿ, ದಿಂಡೂರ ಅವರು ಆಗಿರ್ಲಿ, ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ಲಿಲ್ಲ, ಮತ್ತು ಈ ಬಗ್ಗೆ ಅವರು ಕೂಡ ಇನ್ನೂ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿಲ್ಲ. ನಮಿತಾ, ಓಕೆ, ಥ್ಯಾಂಕ್ ಯು ಪರಶುರಾಮ್ ತಹಶೀಲ್ದಾರ್ ಡೀಟೇಲ್ಸ್ಗೆ.